ಶ್ರೀ ಗುರು ಬಸವಲಿಂಗಾಯ ನಮಃ. ವೀಕ್ಷಕರೇ, ಸಾರ್ಥಕ ಬದುಕು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಜ್ಞಾನ ಸಂಪಾದಿಸಲು ಹೆಚ್ಚಿನ ವಿದ್ಯಾಭ್ಯಾಸದ ಅಗತ್ಯವಿಲ್ಲ. ಹೆಚ್ಚು ವಿದ್ಯಾಭ್ಯಾಸ ಮಾಡಿದವರೆಲ್ಲ ಜ್ಞಾನಿಗಳಾಗಲು ಸಾಧ್ಯವಿಲ್ಲ. ಲೌಕಿಕ ಪ್ರಪಂಚ ಜ್ಞಾನ ಎಷ್ಟೋ ತಿಳಿದಿದ್ದರೂ ಆಧ್ಯಾತ್ಮಿಕ ಜ್ಞಾನವಿಲ್ಲದಿದ್ದರೆ ಅಂತಹವರನ್ನ ಶರಣರು ಅಜ್ಞಾನಿಗಳೆಂದು ಕರೆದಿದ್ದಾರೆ. ಶಿವಜ್ಞಾನ ಶಿವಚಿಂತೆ ಇಲ್ಲದ ಮನುಷ್ಯರು ಸಗಣಕ್ಕೆ ಸಾಸಿರ ಹುಳ ಹುಟ್ಟದೆ ದೇವ ಎನ್ನುತ್ತಾರೆ. ಶರಣರು ಬಸವಣ್ಣನವರನ್ನು ನಂಬಿದವರು ಯಾರೂ ಕೆಟ್ಟಿಲ್ಲ, ಕೆಟ್ಟಿರುವವರು ಬಸವಣ್ಣನವರನ್ನು ನಂಬಿರುವುದಿಲ್ಲ. ನಡೆ ಒಂದು ಪರಿ, ನುಡಿ ಒಂದು ಪರಿ ಎನ್ನುವಂತೆ ಜೀವನವನ್ನು ವ್ಯರ್ಥ ಮಾಡಿಕೊಂಡಿರುತ್ತಾರೆ. ಬಸವಣ್ಣನವರನ್ನು ಗುರುವಾಗಿ ಸ್ವೀಕರಿಸಿ, ನಿರಾಕಾರ ಶಿವನನ್ನು ದೇವರಾಗಿ ಸ್ವೀಕರಿಸಿ, ಶರಣ ಧರ್ಮವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಬದುಕಿ ಬಾಳುವ ಕುಟುಂಬಸ್ಥರು ಅತಿ ಶ್ರೇಷ್ಠರೆಂದು ವಚನ ಸಾಹಿತ್ಯ ಹೇಳುತ್ತದೆ. ಬಸವ ಧರ್ಮ ಇದು ಕುಟುಂಬಸ್ಥರ ಧರ್ಮ, ಬಸವ ಧರ್ಮ ಇದು ಕಾಯಕ ಜೀವಿಗಳ ಧರ್ಮ. ಕಾಯಕವನ್ನೇ ಯೋಗವನ್ನಾಗಿಸಿಕೊಂಡು ಸತ್ಯ ಶುದ್ಧ ವ್ಯವಹಾರದೊಂದಿಗೆ ಯಾರು ಪರಿಶುದ್ಧ ಜೀವನ ನಡೆಸ್ತಾರೋ ಅಂತಹವರು ಬಸವಣ್ಣನವರಿಗೆ ಅತ್ಯಂತ ಪ್ರಿಯವಾಗುತ್ತಾರೆ. ಅಂತಹ ಪುಣ್ಯ ಪುರುಷರಲ್ಲಿ ಡಾಕ್ಟರ್ ಸೋಮನಾಥ್ ಯಾಳ್ವಾರ್ ಅವರು ಒಬ್ಬರಾಗಿದ್ದಾರೆ. ವೀಕ್ಷಕರೇ, ಇಂದು ನಿಮಗೆ ಬಸವ ತತ್ವದಲ್ಲಿ ತಮ್ಮನ್ನು ತಾವು ಗಂಧದ ಕೊರಡಿನಂತೆ ಸವಿಸಿಕೊಂಡಿರುವ, ತಮ್ಮ ಸಂಪೂರ್ಣ ಬದುಕನ್ನ ಬಸವ ತತ್ವಕ್ಕೆ ಬಸವ ಧರ್ಮಕ್ಕೆ ಅರ್ಪಣೆ ಮಾಡಿರುವಂತಹ ಒಬ್ಬ ತ್ಯಾಗಜೀವಿ, ಒಬ್ಬ ಶರಣರು, ಕೈ ಕೆಸರಾದ್ರೆ ಬಾಯಿ ಮೊಸರು ಎನ್ನುವ ನಾಣ್ಣುಡಿ ಅಕ್ಷರಶಃ ನಿಜ. ಯಾಕಂದ್ರೆ ಪ್ರತಿಯೊಬ್ಬರೂ ಅವರ ಕಾಯಕದಲ್ಲಿ ಶ್ರಮಪಟ್ಟು ನಿರಂತರವಾಗಿ ಆ ಕಾಯಕದ ಫಲದ ಸವಿಯದ ಸವಿತಾರೆ. ಅದೇ ರೀತಿಯಾಗಿ ನಾವು ನಿಮಗೆ ಪರಿಚಯ ಮಾಡಿಕೊಡುವಂತಹ ಸಾಧಕರು, ನಾಡಿನ ಹೆಸರಾಂತ ಸಾಹಿತಿಗಳು, ವಿಮರ್ಶಕರು, ಕವಿಗಳು, ಆಧುನಿಕ ವಚನಕಾರರು, ಕನ್ನಡ ನಾಡು ನುಡಿ ಸಂಸ್ಕೃತಿಗೆ ತಮ್ಮದೇ ಆದ ಕಾಣಿಕೆ ನೀಡಲು ಶ್ರಮಿಸಿದ್ದಾರೆ. ಬೀದರ್ ಜಿಲ್ಲೆಯ ಕನ್ನಡ ಸಾಹಿತಿಗಳ ಶ್ರೇಣಿಯಲ್ಲಿ ಎದ್ದು ಕಾಣುವಂತಹ ಹೆಸರನ್ನು ಗಳಿಸಿದ್ದಾರೆ. ವೃತ್ತಿ ಜೀವನದ ಜೊತೆಗೆ ಸಾಮಾಜಿಕ ಕ್ಷೇತ್ರಗಳಲ್ಲಿಯೂ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿದ್ದಾರೆ. ಸಾವಿರಾರು ವಿದ್ಯಾರ್ಥಿಗಳಿಗೆ ನೆಚ್ಚಿನ ಮೆಚ್ಚಿನ ನಮ್ಮ ಪ್ರಾಧ್ಯಾಪಕರು ಎನಿಸಿದ್ದಾರೆ. ಇಂತಹ ಡಾಕ್ಟರ್ ಸೋಮನಾಥ್ ಯಾಳ್ವಾರ್ ಅವರ ಪರಿಚಯವನ್ನು ಇಂದಿನ ಈ ವಿಶೇಷ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ, ಬನ್ನಿ. ಸಮಾನತೆಯ ಹರಿಕಾರ, ಮಹಾಮಾನವತಾವಾದಿ ಬಸವಣ್ಣನವರು ಜನಿಸಿರುವಂತಹ ಬಸವನ ಬಾಗೇವಾಡಿ ತಾಲೂಕಿನ ಆಲಮಟ್ಟಿ ಎಂಬ ಚಿಕ್ಕ ಗ್ರಾಮದಲ್ಲಿ ಕೃಷಿಕ ಮನೆತನದಲ್ಲಿ 1/5/1953 ಸೋಮನಾಥ ಯಾಳ್ವಾರ್ ಅವರು ಜನಿಸಿದರು. ತಂದೆಯ ಹೆಸರು ಸಿದ್ದಪ್ಪ ಯಾಳ್ವಾರ್, ತಾಯಿ ಶಿವನಂದಮ್ಮ ಯಾಳ್ವಾರ್. ಸೋಮನಾಥ ಯಾಳ್ವಾರ್ ಅವರು ಚಿಕ್ಕವರಿದ್ದಾಗಲೇ ಬಡಮನೆತನದ ಮತ್ತು ಅಜ್ಜಿಯ ಪ್ರಭಾವದೊಳಗೆ ಬೆಳೆದು ಬಂದವರು. ಇವರು ಪ್ರಾಥಮಿಕ ಶಾಲಾ ಶಿಕ್ಷಣವನ್ನು ತಮ್ಮದೇ ಆದ ಗ್ರಾಮದಲ್ಲಿ 2-3 ವರ್ಷಗಳು ಪೂರೈಸಿದ ನಂತರ ತಾರ್ನಾಡ್ ಗ್ರಾಮದಲ್ಲಿ 2 ವರ್ಷಗಳ ಶಿಕ್ಷಣವನ್ನು ಪಡೆದರು. ಇವರು ಬಾಲ್ಯ ಜೀವನದಲ್ಲಿ ಶಿಕ್ಷಣ ಪಡೆಯುವಾಗ ಬಹಳಷ್ಟು ಕಷ್ಟದಾಯಕವಾಗಿತ್ತು. ಇವರ ಕುಟುಂಬದಲ್ಲಿ ಇವರೇ ಹಿರಿಯ ಮಗ. ನಂತರ 1962 ಇವರ ಪ್ರೌಢ ಶಿಕ್ಷಣ ಪ್ರಾರಂಭವಾಯಿತು. ಮುದ್ದೇಬಿಹಾಳ ತಾಲೂಕಿನ ಡವಳಗಿ ಎಂಬ ಗ್ರಾಮದಲ್ಲಿ 8, 9 ಮತ್ತು 10ನೆಯ ತರಗತಿಯ ಶಿಕ್ಷಣ ಪಡೆದರು.
ನಂತರ ಮುದ್ದೇಬಿಹಾಳದಲ್ಲಿ ಬಿಎ ಪದವಿಯನ್ನು ಪೂರೈಸಿದರು. ನಂತರ ಧಾರವಾಡದ ಮುರುಘಾ ಮಠದಲ್ಲಿ ಎಂಎ ಪದವಿಯನ್ನು ಪೂರೈಸಿ 1995 ಇಸ್ವಿಯಲ್ಲಿ ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಪಿಎಚ್ಡಿ ಪದವಿ ಮಾಡಿದರು. ಡಾಕ್ಟರ್ ಸೋಮನಾಥ ಯಾಳ್ವಾರ್ ಅವರು ನಾಡಿನ ಹೆಸರಾಂತ ಸಾಹಿತಿಗಳು, ವಿಮರ್ಶಕರು, ಸಂಶೋಧಕರು, ಜೀವನ ಚರಿತ್ರಕಾರರು, ಕವಿಗಳು, ಆಧುನಿಕ ವಚನಕಾರರು ಮತ್ತು ಹೆಸರಾಂತ ಗ್ರಂಥ ಸಂಪಾದಕರೆಂದು ಚಿರಪರಿಚಿತರಾಗಿದ್ದಾರೆ. ಕನ್ನಡ ನಾಡು ನುಡಿ ಸಂಸ್ಕೃತಿಗೆ ತಮ್ಮದೇ ಆದ ಕಾಣಿಕೆ ನೀಡಲು ಶ್ರಮಿಸಿದ್ದಾರೆ. ಬೀದರ್ ಜಿಲ್ಲೆಯ ಕನ್ನಡ ಸಾಹಿತಿಗಳ ಶ್ರೇಣಿಯಲ್ಲಿ ಎದ್ದು ಕಾಣುವಂತಹ ಹೆಸರನ್ನು ಗಳಿಸಿದ್ದಾರೆ. ವೃತ್ತಿ ಜೀವನದ ಜೊತೆಗೆ ಸಾಮಾಜಿಕ ಕ್ಷೇತ್ರಗಳಲ್ಲಿಯೂ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿದ್ದಾರೆ. ಶೈಕ್ಷಣಿಕ ರಂಗದಲ್ಲಿ ಸೇವನಿಷ್ಠತೆಯ ಜೊತೆಗೆ ಸತತ ಅಧ್ಯಯನದ ಮೂಲಕ ಅಧ್ಯಾಪನ ಕ್ಷೇತ್ರಕ್ಕೂ ವಿಶಿಷ್ಟವಾದ ಕೊಡುಗೆಯನ್ನು ನೀಡಿದ್ದಾರೆ. ಸಾವಿರಾರು ವಿದ್ಯಾರ್ಥಿಗಳಿಗೆ ನೆಚ್ಚಿನ ಮೆಚ್ಚಿನ ನಮ್ಮ ಪ್ರಾಧ್ಯಾಪಕರೆನಿಸಿದ್ದಾರೆ. ವಿಶಿಷ್ಟವಾದ ಜೀವನ ಶೈಲಿ, ಪರಿಶುದ್ಧ ನಡೆ ನುಡಿ, ಆಚಾರ ವಿಚಾರ, ವಿನಯ, ವೈಚಾರಿಕತೆಗಳಿಂದ ಸಾಮಾಜಿಕ ಬದುಕಿನಲ್ಲಿ ಜನಪ್ರಿಯರಾಗಿದ್ದಾರೆ. ಇಂತಹ ಸಾಧನೆ ಮಾಡಿರುವಂತಹ ಡಾಕ್ಟರ್ ಸೋಮನಾಥ ಯಾಳ್ವಾರ್ ಅವರ ಒಂದಷ್ಟು ಪರಿಚಯವನ್ನ ಬನ್ನಿ ನೋಡೋಣ. ಪ್ರೇಕ್ಷಕರೇ, ಡಾಕ್ಟರ್ ಸೋಮನಾಥ್ ಯಾಳ್ವಾರ್ ಅವರು ಬೀದರ್ ಜಿಲ್ಲೆಯ ಕನ್ನಡ ಸಾಹಿತಿಗಳ ಶ್ರೇಣಿಯಲ್ಲಿ ಉತ್ತಮವಾದಂತಹ ಹೆಸರನ್ನ ಗಳಿಸಿದ್ದಾರೆ. ಶೈಕ್ಷಣಿಕ ರಂಗದಲ್ಲಿ ಸೇವಾ ನಿಷ್ಠತೆಯ ಜೊತೆಗೆ ಸತತ ಅಧ್ಯಯನದ ಮೂಲಕ ಅಧ್ಯಾಪನ ಕ್ಷೇತ್ರಕ್ಕೂ ವಿಶಿಷ್ಟ ಕೊಡುಗೆಯನ್ನ ನೀಡಿದ್ದಾರೆ. ವಿಚಾರ, ನಡೆನುಡಿ, ವಿನಯ, ವೈಚಾರಿಕತೆಗಳಿಂದ ಸಾಮಾಜಿಕ ಬದುಕಿನಲ್ಲಿ ಜನಪ್ರಿಯರಾಗಿದ್ದಾರೆ. ತಮ್ಮದೇ ಆದ ವಿಶಿಷ್ಟ ರೀತಿಯ ಮಾತುಗಾರಿಕೆ, ಬರವಣಿಗೆ, ಸಾಹಿತ್ಯ ರಚನೆ, ಸಾರ್ವಜನಿಕ ಭಾಷಣ, ಅಪರೂಪದ ನಡೆ ನುಡಿಗಳಿಂದ ಬದುಕಿನ ಬಹುರಂಗದಲ್ಲಿ ಸಾಧನೆಯನ್ನು ಮಾಡಿರುವಂತಹ ಡಾಕ್ಟರ್ ಸೋಮನಾಥ್ ಯಾಳ್ರವರ ಒಂದಿಷ್ಟು ಜೀವನದ ಪರಿಚಯವನ್ನು ಅವರ ಮಾತುಗಳಲ್ಲಿ ನಾವು ನೀವು ತಿಳ್ಕೊಳ್ಳೋಣ. ಬನ್ನಿ ವೀಕ್ಷಕರೇ. ಮನೆಯಲ್ಲಿ ನಿಮ್ಮ ತಂದೆ ತಾಯಿಯಿಂದ ಹೊರಗ್ ಪ್ರಪಂಚದ ಜ್ಞಾನವನ್ನು ಕೂಡ ಪಡೆದುಕೊಂಡು ಇವತ್ತಿನ ದಿನಮಾನಗಳಲ್ಲಿ ತಂದೆ ತಾಯಿಗೆ ಅವ್ರ ಮಕ್ಕಳಿಗೆ ಕೊಡೋಕ್ಕೆ ಟೈಮ್ ಇರಲ್ಲ. ಆ ಟೈಮ್ ಇಂತಹ ಪರಿಸ್ಥಿತಿಯಲ್ಲೂ ನೀವು ನಿಮ್ಮ ತಂದೆ ತಾಯಿಗಳ ಜೊತೆ ಕೂತು ಅವ್ರ ಜೊತೆ ಮಾತನಾಡಿ ಅವರಿಂದನೂ ಜ್ಞಾನವನ್ನು ಪಡೆದುಕೊಂಡು ಕಷ್ಟ ಪಟ್ಟುಕೊಂಡು ಎಷ್ಟೇ ಕಷ್ಟ ಆದರೂ ನಾನು ಎಂಎ ಮಾಡೇ ಮಾಡ್ತೀನಿ, ನನ್ನಲ್ಲಿ ಏನಿದೆ ಆ ಒಂದು ನನ್ನಲ್ಲಿರುವ ಶರಣ ಸಾಹಿತ್ಯದ ಒಂದು ಚಿಲುಮೆಯನ್ನು ನಾನು ಹೊರಗಡೆ ತೊಗೊಂಬಂದು ಜಗತ್ತಿಗೆ ಸಾರ್ತೀನಿ ಎಂದು ನೀವಿಷ್ಟೊಂದು ಮಾಡಿದ್ದೀರಲ್ವಾ, ಇದೇ ಥರ ಇವತ್ತಿನ ತುಂಬ ಜನ ವಿದ್ಯಾರ್ಥಿಗಳಿಗೆ ಇದು ಕಾರ್ಯಕ್ರಮವನ್ನು ನೋಡಿ ಅವರು ಪ್ರೇರೇಪಿತಗೊಳ್ತಾರೆ. ನಿಮ್ಮ ಶಿಕ್ಷಣ ಬಗ್ಗೆನೂ ಹೇಳಿದ್ರಿ, ನಿಮ್ಮ ಬಾಲ್ಯ ಜೀವನ ಬಗ್ಗೆನೂ ಹೇಳಿದ್ರಿ, ನಿಮ್ಮ ದಾಂಪತ್ಯ ಜೀವನ ಹಾಗೆ ನಿಮ್ಮ ಮಕ್ಕಳ ಬಗ್ಗೆನೂ ಪರಿಚಯ ಮಾಡಿಕೊಡಿ. ಹೌದು, ನಿಜವಾಗಿಯೂ ಇವತ್ತು ಒಬ್ಬ ವ್ಯಕ್ತಿ ಸಾರ್ಥಕವಾಗಿ ಬದುಕಬೇಕಾಗಿದ್ದರೆ ತಂದೆ ತಾಯಿ ಬಂಧು ಬಳಗ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಹೆಂಡತಿಯಾದಂಥವಳು. ಗಂಡ ಬೆಳಿಬೇಕಾದ್ರೆ ಹೆಂಡತಿ, ಹೆಂಡತಿ ಬೆಳಿಬೇಕಾದ್ರೆ ಗಂಡ ಮತ್ತು ಮಕ್ಕಳು ಬಹಳ ಅವಶ್ಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. 1981 May 17 ದಿವಸ ನಾನು ಹಾವೇರಿ ಜಿಲ್ಲೆಯ ವೀರಭದ್ರಪ್ಪ ಶರಣ ವೀರಭದ್ರಪ್ಪ ಜತ್ತಿ ಮತ್ತು ಶರಣೆ ನೀಲಮ್ಮ ತಾಯಿಯವರ ಮಗಳಾದಂತಹ ಸುಲೋಚನಾಳನ್ನು ಮದುವೆಯಾದೆ. ಬಹಳ ಸರಳವಾದಂತಹ ಜನ ಅವರು, ವಿನಯವಂತರು, ಶರಣ ಬದುಕಿನೊಳಗನೆ ಜೀವನ ಸಾಗಿಸಿರುವಂಥವ್ರು.
ನನ್ನ ಉದ್ದೇಶ ಏನಿತ್ತು ಅಂತಂದರೆ, ನಾನು ಆಗಿನ ಕಾಲದೊಳಗೆ ಯಾರೂ ಮಠದೊಳಗೆ ಮದುವೆ ಆಗ್ತಿರಲಿಲ್ಲ. 1981ಕ್ಕಿಂತ ಮುಂಚೆ ಮಠದೊಳಗೆ ಮದುವೆ ಆಗೋರು ಭಾಳ ಕಡಿಮೆ. ಮಠದೊಳಗೆ ಮದುವೆ ಆದದ್ದು ನನಗೆ ಗೊತ್ತಿರಲಿಲ್ಲ. ಆದರೆ ನಂದೊಂದು ಉದ್ದೇಶ ಏನಿತ್ತು ಅಂದರೆ, ನನ್ನ ಬದುಕಿಗೆ ಒಂದು ಬೆಳಕು ಕೊಟ್ಟದ್ದು, ನನ್ನ ಬದುಕನ್ನು ಸಾರ್ಥಕವಾಗಿ ಮಾಡಿಕೊಳ್ಳಿಕ್ಕೆ ದಾರಿ ಮಾಡಿಕೊಟ್ಟಂತಹ ಸ್ಥಾನ ಯಾವುದು ಅಂದರೆ ಮುರುಘಾಮಠ. ಭಾಳ ಪವಿತ್ರವಾದಂಥ ಜಾಗ ಅದು ಮುರುಘಾಮಠ. ನಾನು ಅವಾಗ ಕೇಳ್ತಿದ್ದೆ ಮುರುಘಾಮಠದ ಬಗ್ಗೆ, ಒಂದು ಕಡೆಗೆ ಜ್ಞಾನದಾಸೋಹ, ಮತ್ತೊಂದು ಕಡೆಗೆ ಅನ್ನದಾಸೋಹ, ಅವೆರಡಕ್ಕಿಂತ ಮುಖ್ಯವಾಗಿ ಅನುಭವ ದಾಸೋಹ ಅಲ್ಲಿತ್ತು. ಅವು ತ್ರಿವೇಣಿ ಸಂಗಮ. ಅದು ಯಾರು ಮುರುಘಾಮಠದೊಳಗೆ ಇದ್ದು ಓದಿ ಬರ್ತಾರೋ ಅವ್ರ ಜೀವನದೊಳಗೆ ಎಂದೂ ಅಸಫಲರಾಗೋದಿಲ್ಲ. ಎಲ್ಲರೂ ಅವ್ರು ಒಂದಿಲ್ಲ ಒಂದು ಉದ್ಯೋಗ ಪಡೆದು ಅವರು ಮಹಾವ್ಯಕ್ತಿಗಳಾಗ್ತಾರೆ ಅನ್ನುವಂಥದ್ದು ನಾನು ಹೇಳ್ತಿದ್ರು. ಅದು ಬಹುಶಃ ನನ್ನ ಜೀವನಕ್ಕೂ ಆಗ್ತದೆ ಅನ್ನುವಂಥ ಒಂದು ನಂಬಿಕೆ ನನಗಿತ್ತು. ಆ ವೇಳೆಯೊಳಗೆ ನಾನು ನನ್ನ ಅತ್ತಿಮ್ಮ ಅವರಿಗೆ ಮದುವೆಯ ಸಂದರ್ಭ ಬಂದಾಗ ನಾ ಹೇಳಿದೆ ಏನು ಅಂತಂದರೆ, ನಾವು ಮದುವೆ ಆದರೆ ಮುರುಘಾಮಠದೊಳಗೆ ಆಗಬೇಕಂತ ಮಾಡಿದ್ದೀವಿ, ನಿಮ್ಮ ಅಭಿಪ್ರಾಯ ಏನದ ಅನ್ನುವಂಥದ್ದು. ಅವರು ಭಾಳ ಸಲ ನಮ್ಮ ಮಾವನವರು ಕೂಡ ಮುರುಘಾಮಠಕ್ಕೆ ಬಂದಿದ್ದು, ಮುರುಘಾಮಠದ ಪ್ರಭಾವ ಅವ್ರ ಮೇಲೇನೂ ಇತ್ತು. ಹಾಗಾಗಿ ಅವ್ರು ಭಾಳ ಬೇಗನೆ ಒಪ್ಕೊಂಡ್ರು. ಹಾಗಾಗಿ 1981ರೊಳಗೆ ನಮ್ಮಿಬ್ಬರು ಮದುವೆ ಮುರುಘಾಮಠದ. ನಾನೇನು ನನ್ನ ಅರ್ಧ ತಲೆನೇ ಹೋಗಿತ್ತಲ್ಲ ಆ ಜಾಗದೊಳಗೆ ನಾವಿಬ್ಬರು ಮದುವೆ ಆದ್ವಿ. ಆವಾಗ ನಮ್ಮ ಮಹಾಂತಪ್ಪುಗಳು ನಿಂತುಕೊಂಡೇ ಆ ವೇಳೆಯೊಳಗೆ ಮದುವೆಯಾಗಿ ಬಂದ್ವಿ. ಬಹುಶಃ ಮದುವೆಯಾಗಿ ಬಂದಾಗ ನಮ್ಮ ನಿಜವಾಗಿಯೂ ನಮಗೆ ಇನ್ನೂ ನಾವು ಆರ್ಥಿಕವಾಗಿ ಸುಧಾರಿಸಿರಲಿಲ್ಲ. ನೌಕರಿ ಆಗಿತ್ತು, ಆದರೆ ನಾನು ಅನ್ಎಡೆಡ್ ಸಂಸ್ಥೆಯೊಳಗಿದ್ದೆ. 1979ರಿಂದ 4 ವರ್ಷ ನಾವು ಅದಕ್ಕೆ ನಮ್ಮ ಗ್ರ್ಯಾಂಟ್ ಇರಲಿಲ್ಲ. ನಮ್ಮ ಸಂಸ್ಥೆಯವರು ಕೇವಲ ನಮಗೆ 240 ರೂಪಾಯಿ ಕೊಡ್ತಿದ್ದರು. ಆಮೇಲೆ ನಾನು ಮದುವೆಯಾಗಿ ನಮ್ಮದು ಎಂಥ ಸುದೈವ ಅಂತಂದರೆ, ಮದುವೆಯಾಗಿ ಒಂದೇ ವರ್ಷದೊಳಗೆ ನಮಗೊಂದು ಮಗುನೂ ಆಯಿತು, ಹೆಣ್ಮಗೂ ಆಯಿತು. ಆಮೇಲೆ ಅವ್ರನ್ನೆಲ್ಲ ಕರ್ಕೊಂಡು ಬಂದು ನಾವು ಇಲ್ಲಿ ಇದು ಮಾಡಿ ಮತ್ತೆ 2 ವರ್ಷದಾಗ ಮತ್ತೊಂದು ಮಗು ಆಯಿತು. ನಾವು 7 ಆಗೋದ್ರೊಳಗೇ ನನಗೆ 2 ಹೆಣ್ಮಕ್ಕಳು ಜನಿಸಿದ್ರು. ಹಾಗಾಗಿ ಅಂಥ ಸನ್ನಿವೇಶದೊಳಗೆ ನನಗೆ ಪಗಾರ ಭಾಳ ಕಡಿಮೆ ಇತ್ತು. ಆಮೇಲೆ ಸಣ್ಣ ಮನಿ, ಮತ್ತು ನನ್ನ ಹೆಂಡತಿ ಆ ಟೈಮ್ದೊಳಗೆ BA ಪಾಸ್ ಆಗಿದ್ಲು. 1981ಕ್ಕೆ ನಾನು ಅವಳನ್ನು ಮದುವೆ ಆದಾಗ BA ಪಾಸ್ ಆಗಿದ್ಲು. ಎಕನಾಮಿಕ್ಸು ಮೇಜರ್ ಇತ್ತು. ಇಲ್ಲೆಲ್ಲ ಭಾಳ ಜನ ಅವಳನ್ನು ನಮ್ಮ ಸ್ಕೂಲಿಗೆ ನೌಕರಿ ಕಳಿಸ್ರಿ, ಇದಕ್ಕೆ ಕಳಿಸ್ರಿ ಅಂತ ಕರಿತಿದ್ರು. ಆದರೆ ನಮ್ಮ ತಂದೆಯವರು ಇಲ್ಲ, ನನ್ನ ಸೊಸೆ ನನ್ನ ಎಲ್ಲಿ ಕಳ್ಸಂಗಿಲ್ಲ, ಅವಳಿಗೆ ಮದುವೆ ನೌಕರಿ ಮಾಡಿಸೋಂಗಿಲ್ಲ, ಅವಳನ್ನು ನನ್ನ ಮನೆಯೊಳಗೆ ಇಟ್ಕೋಬೇಕು, ಹಾಗಂದ್ರೆ ನಾನು ಕಳಿಸ್ರಿಲ್ಲ ನನ್ನ ಮನೆಗೆ ಇಟ್ಕೊತೀನಿ ಅಂತ ಅವರು ಇದನ್ನು ಮಾಡಿದರು. ಇಲ್ಲ, ನಮ್ಮ ಅಪ್ಪ ನಮ್ಮ ತಾಯಿಯವ್ರ ಮಾತು ಮೀರಲಾರ್ದೇ ಅವಳಿಗೆ ನೌಕರಿ ಇಲ್ಲದೇ ಮನೆಯೊಳಗೆ ತಂದಿಟ್ಕೊಂಡು ನಾನು ಜೀವನ ಸಾಗಿಸ್ತೀವಿ. ಆವಾಗ ಅವಾಗೆಂದೂ ಜೇಡರದಾಸಿ ಮೈನವ್ರು ಹೇಳ್ತಾರೆ, ಬಂದದ್ದನ್ನು ಅಷ್ಟನ್ನೇ ಬಳಸೋದು, ವಿಶೇಷವಾಗಿ ಯಾವುದನ್ನೂ ಕೇಳಿಲ್ಲ. ಇವತ್ತಿನವರೆಗೂ ಸುಮಾರು ನಾವು ಈಗ 38-39 ವರ್ಷ ಆದರೂ ಕೂಡ ಒಂದು ಸಲನೂ ನನಗಿಂಥದ್ದು ಬೇಕು ಅಂತ ನನ್ನ ಹೆಂಡತಿ ನನಗೆ ಕೇಳಿಲ್ಲ. ಅದನ್ನು ನಾನು ತಿಳಿದು ಭಾಳಷ್ಟು ಮಾಡಿನೋ ಇಲ್ಲೋ ಗೊತ್ತಿಲ್ಲ. ಬಹುಶಃ ನನಗನ್ಸಿಬಿಟ್ಟು ನಂದು ಯಾವುದನ್ನು ನನ್ನ ಹೆಂಡತಿ ನನಗೆ ಇಂಥದ್ದು ಕೇಳಿ ಕಾಡಿ ಬೇಡಿ ಯಾವುದನ್ನು ಇಸ್ಕೊಂಡಿಲ್ಲ. ನನಗೆ ಕೊಟ್ಟದ್ದು ನೆನಪಿಡೋದಿಲ್ಲ ನನಗೆ ಆ ವಿಷಯ. ಸತಿಪತಿಗಳಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಅನ್ನೋ ಥರ, ನೀವು ಯಾವ ಮಾರ್ಗದಲ್ಲಿ ಇದ್ದರೋ ಹಾಗೆ ನಿಮ್ಮ ಧರ್ಮಪತ್ನಿಯಾಗಿ ಬಂದವರು ಕೂಡ ಅದೇ ಸನ್ಮಾರ್ಗದಲ್ಲಿ ನಡೆದುಕೊಂಡು ಹೋಗಿದ್ದು ಸಹ ನಿಮ್ಮ ಈ ಬೆಳವಣಿಗೆಗೆ ತುಂಬಾ ಮುಷ್ಟಿ ಕೊಟ್ಟಿತ್ತು ಅಂತ ಹೇಳ್ಬೋದು. ಹೌದು, ಬೇಗನೆ ನಮಗೆ ಮಕ್ಕಳು ಆಗಿರೋದರಿಂದ ಮಕ್ಕಳ ಸಂಭಾಳಿಸುವಂಥದ್ದು ಒಂದು ಕಡೆಗೆ, ಬೆಳಗಿನ ಸಮಯದೊಳಗೆ ನಂದು 7 ಗಂಟೆಗೆ ಕಾಲೇಜ್ ಇರ್ತಿತ್ತು. ಆಮೇಲೆ ನಾವಿರುವಂಥ ಮನೆಯೊಳಗೆ ನೀರಿನ ಸಮಸ್ಯೆ ಭಾಳ ಇತ್ತು. ಅದನ್ನೆಲ್ಲ ಅವಳು ಎದ್ದು ತೂಗಿಸ್ಕೊಂಡು ನಮಗೆಲ್ಲರಿಗೂ ಬಹಳಷ್ಟು ಸಹಾಯ ಮಾಡಿದಂತಹ ನಾನು ನೆನೆಸ್ಕೊಳ್ಳಬೇಕಾಗತ್ತೆ. ಅಂಥ ವೇಳೆಯೊಳಗೆ ನನಗೆ ಈಗೊತ್ತು ಬಹುಶಃ ಎಷ್ಟು ಖುಷಿ ಇದ್ದೀನಿ ನಾನು ಅಂದರೆ, ನನಗೆ 3 ಜನ ಹೆಣ್ಮಕ್ಕಳು, ಒಬ್ಬ ಮಗ ಇದ್ದಾನೆ. ಅದೇ ನಿಮ್ಮ ಮಕ್ಕಳ ಬಗ್ಗೆ ಹೇಳಿ, ಮಕ್ಕಳ ಹೆಸರೇನು, ಇವಾಗ ಅವರೆಲ್ಲ ಏನು ಮಾಡ್ತಿದ್ದಾರೆ, ಅವ್ರ ಬಾಲ್ಯ ಜೀವನದಲ್ಲಿ ನಮ್ಮ ಶರಣ ಸಾಹಿತ್ಯ ಬಗ್ಗೆ ಹಾಗೆ ನಿಮ್ಮ ಕನ್ನಡ ಪ್ರೇಮ ಹಾಗೆ ಅದ್ರ ಜ್ಞಾನದ ಬಗ್ಗೆ ಅವ್ರಿಗೆ ಹೇಗೆ ಮಾರ್ಗದರ್ಶನ ಮಾಡಿದ್ದೀರಾ, ಅವ್ರು ಯಾವ ರೀತಿ ಬೆಳ್ಕೊಂಡ್ರು ಬಂದು? ಹೌದು, ಇದು ಭಾಳ ಒಳ್ಳೆಯ ಪ್ರಶ್ನೆ ಕೇಳಿದೆ ಮಾ, ನೀನು ನಿನಗೆ ಧನ್ಯವಾದ ಹೇಳ್ಬೇಕು ನಾನು. ಯಾಕಂತಂದರೆ ಒಬ್ಬ ವ್ಯಕ್ತಿ ತಾನು ಬೆಳೆಯೋದು ಭಾಳ ಮುಖ್ಯ ಅಲ್ಲ, ತನ್ನ ಜೊತೆಗೆ ಬೆಳೆಸ್ಬೇಕಾಗ್ತದೆ.
ನಾವು ತೆಂಗಿನ ಗಿಡದಂಗೆ ಬೆಳೆದ್ರೆ ಉಪಯೋಗ ಆಗೋಲ್ಲ, ಬಾಳಿ ಬಂದಂಗೆ ಬೆಳಿಬೇಕಾಗ್ತದೆ. ಯಾಕಂದರೆ ನಾನು ಮಕ್ಕಳನ್ನು ಹೆಚ್ಚು ಬೆಳೆಸಿನಿ ಅನ್ನೋದಕ್ಕಿಂತ ನನ್ನ ಅರ್ಧಂಗೆ ಬೆಳೆಸೋಣ ಅಂತ ಅನ್ನೋದು ಸೂಕ್ತ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕಂದರೆ ನಾನು ಸ್ವಲ್ಪ ಭಾವನಾಜೀವಿ, ನಾನು ಹೆಚ್ಚು ಕಾಲೇಜಿಗೆ ಹೋಗಿ ಬಂದ ಮೇಲೆ ಪ್ರಸಾದ ಮಾಡಿದ ಕೂಡಲೇ ಸ್ವಲ್ಪ ಹೊತ್ತು ಮಲ್ಕೊಂಡು ನನ್ನ ವಿಷಯದೊಳಗೆ ನಾನು ಮಗ್ನಾಗುವಂಥದ್ದೇ ಹೆಚ್ಚು. ಒಂದು ಕವನ ಬರೀಲೇ ಕುಂತೆ ಅಂದರೆ ಅಲ್ಲೇ ಕುಂತ್ಕೊಂಡ್ಬಿಡವ ನಾನು, ಒಂದು ಏನಾದರೂ ಬರೆಯೋಕೆ ಕುಂತೆ ಅಂದರೆ ಅಲ್ಲೇ ನಾನು ಬರ್ಕೊಂತ ಕುಂತ್ಬಿಡವ ನಾನು. ಇಂತಹ ಸಂದರ್ಭದೊಳಗೆ ನನ್ನ ಧರ್ಮಪತ್ನಿ ನಿಜವಾಗಿಯೂ ಮಕ್ಕಳಿಗೆ ಇವತ್ತು ಏನಾದರೂ ನನ್ನ ಮಕ್ಕಳು ಒಂದು ಉನ್ನತ ಮಟ್ಟದ ಶಿಕ್ಷಣ ಪಡೆದಾರ ಅಂತಂದರೆ ಅದಕ್ಕೆ ನಾನು ಕಾರಣ ಅಲ್ಲ, ಅವಳೇ ಕಾರಣ ಅಂತ ನಾನು ಹೇಳ್ತೇನೆ. ಅದರೊಳಗೆ ಮೊದಲನೇ ಮಗಳ ಹೆಸರು ಕಾವ್ಯಶ್ರೀ ಅಂತ ಇಟ್ಕೊಂಡೆ. ಯಾಕಂದ್ರೆ ನನಗೆ ಕವಿತೆಯ ಮೇಲೆ ಬಹಳ ಪ್ರೀತಿ ಇತ್ತು, ಹಾಗಾಗಿ ಕಾವ್ಯದ ಬಗ್ಗೆ ಬಹಳ ಪ್ರೀತಿ ನನಗೆ. ಹಾಗಾಗಿ ನಾನು ಹೆಸರು ಯಾರ್ಯಾರೋ ಈ ದೇವ್ರ ಹೆಸರು ಇಡ್ತಿದ್ರು ಆ ಟೈಮ್ದೊಳಗೂ, ಅದು ಇದು ಇಡು ಅದು ಇದು ಅಂತಂದರೆ ನಮ್ಮ ಮನೆಯವ್ರಿಗೆ ನಾನು ಹೇಳಿದ ಕೂಡಲೇ ನಿಮಗೆ ಇಷ್ಟ ಯಾವುದಾದ್ರು ಅಂತ ನೀಡ್ರಿ ಅಂದು ಕಾವ್ಯಶ್ರೀ ಅನ್ನುವಂಥ ಹೆಸರನ್ನು ನಾನು ಇಟ್ಟೆ. ಎರಡನೇ ಮಗಳ ಹೆಸರು ನೀಲವೇಣಿ ಅಂತ, ಯಾಕಂದ್ರೆ ನನಗೆ ನಮ್ಮ ಅಮ್ಮನ ಒಂದು ಪ್ರಭಾವ ಭಾಳ ಇತ್ತು, ನೀಲಮ್ಮ. ಆಮೇಲೆ ಬಸವಣ್ಣನವರು ಹೆಂಡತಿ ನೀಲಾಂಬಿಕೆಯ ಒಂದು ವೈಚಾರಿಕತೆಯ ಪ್ರಭಾವ ಕೂಡ ನನ್ನ ಮೇಲೆ ಭಾಳ ದಟ್ಟವಾಗಿತ್ತು. ಮತ್ತು ಅವೆರಡರ ಜೊತೆಗೆ ನನ್ನ ಮಗಳಿಗೆ ಹುಟ್ಟಿದಾಗ ಬಹಳ ದಟ್ಟವಾದಂಥ ಕೂದಲಿದ್ದು, ಅದಕ್ಕೆ ಅವಳಿಗೆ ನೀಲವೇಣಿ ಅಂತಲೇ ಅವಳಿಗೆ ಹೆಸರಿಟ್ಕೊಂಡ್ವಿ. ಆಮೇಲೆ ಮುಂದೆ ನಾನು ಪಾಠ ಮಾಡುವಂಥ ಸನ್ನಿವೇಶ ಬಂದಾಗ ಶಾಂತಲೆಯ ಬಗ್ಗೆ, ವಿಷ್ಣುವರ್ಧನ ಶಾಂತಲೆಯ ಬಗ್ಗೆ ಪಾಠ ಮಾಡ್ತಾ ಇದ್ದೆ. ಆ ಸಂದರ್ಭದೊಳಗೆ ನನ್ನ ಮೂರನೇ ಮಗಳು ಜನಿಸಿದ್ಲು, ಅದಕ್ಕೆ ಅವಳಿಗೆ ಶಾಂತಲಾ ಅನ್ನುವಂಥ ಹೆಸರಿಟ್ಟೆ. ಕೊನೆಗೆ ನನಗೆ ಗಂಡು ಮಗು ಹುಟ್ಕೊಂಡ. ಆ ವೇಳೆಯೊಳಗೆ 1990 ಗಂಡು ಮಗು ಹುಟ್ಟಿದ ಕೂಡಲೇ ನನಗೆ ಮೃತ್ಯುಂಜಯ ಕೂಡ ನೆನಪು ಭಾಳ ಕಾಡಿತು, ಮುರುಘಾಮಠದ್ದು. ನಾನು ಇಷ್ಟೆಲ್ಲ ಮಾಡಿದ್ದೀನಿ, ನಾನು ಸುಮ್ಮನೆ ಒಂದು ಅಪ್ಪರ ನೆನಪಿಗಾದ್ರೂ ಹೆಚ್ಚಿಗೆ ಮೃತ್ಯುಂಜಯ ಅನ್ನಲಿಕ್ಕಾದರೂ ನನಗೊಂದು ಜಾಗ ಇರಲಿ, ಮಗನ ಹೆಸರನ್ನೇ ಆಗೋನು ನಾವು ಅದನ್ನು ನೆನೆಸ್ಕೊಳ್ಳೋಣ ಅಂತೇಳ್ಕೊಂಡು ಅವನಿಗೆ ಮೃತ್ಯುಂಜಯ ಅನ್ನುವಂಥ ಹೆಸರನ್ನು ಇಟ್ಟಿದ್ದೀನಿ ನಾನು. ಮನೆಯೇ ಮೊದಲ ಪಾಠಶಾಲೆ ಎನ್ನುವಂತೆ ನಿಮ್ಮ ಮಕ್ಕಳಿಗೆ, ಯಾವುದೇ ಮಗುವಿಗೆ ಆಗಲಿ ತಾಯಿಯೇ ಮೊದಲ ಗುರುವಾಗಿರ್ತಾರೆ. ಶಾಲೆಯಲ್ಲಿ ನೀವು ಗುರುಗಳು, ಕಾಲೇಜಿನಲ್ಲಿ ಪ್ರಾಧ್ಯಾಪಕರು ಕೂಡ ಹೌದು, ಆದರೆ ನಿಮ್ಮ ಮಕ್ಕಳಿಗೆ ನಿಮ್ಮ ಧರ್ಮಪತ್ನಿಯವರು ಅಂದರೆ ಅವರ ತಾಯಿಯೇ ಅವರಿಗೆ ಮೊದಲ ಗುರುವಾಗಿ ಬಂದು ಅವರಿಗೂ ಕೂಡ ಉನ್ನತ ಶಿಕ್ಷಣವನ್ನು ಮುಗಿಸಿಕೊಟ್ಟು ಅವರಿಗೂ ಒಂದು ಸನ್ಮಾರ್ಗದಲ್ಲಿ ಬೆಳೆಸಿಕೊಂಡು ಬಂದಿದ್ದೀರಾ, ಇದಕ್ಕೆ ತುಂಬ ಚಿರಋಣಿ. ನಿಮ್ಮ ಮಕ್ಕಳ ಶಿಕ್ಷಣದ ಬಗ್ಗೆ ಹೇಳಿ, ಅವರು ಎಲ್ಲಿವರೆಗೂ ವ್ಯಾಸಂಗ ಮಾಡಿದ್ದಾರೆ, ಇವಾಗ ಅವರು ಏನೇನು ಮಾಡ್ತಿದ್ದಾರೆ ಅಂತ ಹೇಳಿ. ನನ್ನ ದೊಡ್ಡ ಮಗಳ ಕಾವ್ಯಶ್ರೀ, ಅವಳು BA MS ಡಾಕ್ಟರು ಮತ್ತು MSc ಡಯಟಿಕ್ಸ್ ಆ್ಯಂಡ್ ನ್ಯೂಟ್ರಿಷನ್ ಮಾಡಿದ್ದಾಳೆ. ಈಗ ಅವರು ತನ್ನ ನಮ್ಮ ಅಡಿಯ ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾನೆ, ಅವರು ಅಮೇರಿಕದೊಳಗಿರ್ತಾರೆ, USAದೊಳಗೆ ಇರ್ತಾ ಇದ್ದಾರೆ. ಎರಡನೇ ಮಗಳು MSc ಕಂಪ್ಯೂಟರ್ ಸೈನ್ಸ್ ಮಾಡಿದ್ದಾಳೆ, MSc ಕಂಪ್ಯೂಟರ್ ಸೈನ್ಸ್ ಆ್ಯಂಡ್ BEd ಮಾಡಿ ಅವಳು 5 ಉಪನ್ಯಾಸಕಿಯಾಗಿ ಸೇವೆ ಸಲ್ಲಿಸಿ ಈಗ ಅವಳು ಕೂಡ ಬಿಟ್ಟು ತಮ್ಮ ಕುಟುಂಬದ ಜೊತೆಗೇ ಅವಳು ಇದ್ದಾಳೆ. ಮೂರನೇ ಮಗಳು ಕೂಡ MTech ಆಗಿದ್ದಾಳೆ, ಶಾಂತಲಾ ಅನ್ನುವಂಥವಳು. ಅವಳು TCS-ನೊಳಗೆ 5 ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡಿದ್ಲು. ನಮ್ಮ ಅಡಿಯ ಕೂಡ ಸಾಫ್ಟ್ವೇರ್ ಇಂಜಿನಿಯರ್ ಭಾಷೆನೊಳಗಿದ್ದಾನೆ. ಈಗ ಅವಳು ಕೂಡ ಬಿಟ್ಟುಕೊಟ್ಟು ಒಂದು ಮಗುವಾಗಿದೆ, ಮನೆಯೊಳಗಿದ್ದಾಳೆ. ನನ್ನ ಮಗ ಮೃತ್ಯುಂಜಯ MTech ಮಾಡಿದ್ದಾನೆ, ಈಗ PhD ಮಾಡ್ತಾ ಇದ್ದಾನೆ. ಅವನು CMR ಇಂಜಿನಿಯರಿಂಗ್ ಕಾಲೇಜ್ ಹೈದರಾಬಾದ್ದೊಳಗೆ ಪ್ರೊಫೆಸರಾಗಿ ಕೆಲಸ ಮಾಡ್ತಾ ಇದ್ದಾನೆ. ನಿಮ್ಮ ಮಗ PhD ಮಾಡ್ತಿದ್ದಾರೆ ಅಂತ ಹೇಳಿದ್ರಿ, ನೀವು PhD ಮಾಡಿದ್ಯಾವಾಗ, ಯಾವ ಇಯರಲ್ಲಿ, ಯಾವ ವರ್ಷದಲ್ಲಿ ನಿಮಗೆ ಬಂತು ಡಾಕ್ಟರೇಟು? ನಾನು 1995 ಒಳಗೆ ಗುಲ್ಬರ್ಗ ವಿಶ್ವವಿದ್ಯಾಲಯದಿಂದ PhD ಮಾಡಿದೆ. ನನಗೆ ಶರಣ ಸಾಹಿತ್ಯದ ಮೇಲೆ ಹೆಚ್ಚು ಆಸಕ್ತಿ ಇರೋದರಿಂದ ಪುಲಿಗೆರೆಯ ಆದಯ್ಯ ಅನ್ನುವಂಥ ಒಬ್ಬ ಶರಣನ ಮೇಲೆ ನಾನು PhD ಮಾಡಿದ್ದು. ಬಹುಶಃ PhD ಮಾಡುವಾಗೂ ಕೂಡ ಒಂದು ಸಣ್ಣ ಘಟನೆ ಹೇಳಬೇಕು ನಾನು. ಯಾಕಂದರೆ 1994 ನಾನು UGC ಡೆಪ್ಟೇಷನ್ ತೊಗೊಂಡೆ. ಆ ವೇಳೆಯೊಳಗೆ ನನ್ನ ಮಗ ಭಾಳ ಸಣ್ಣವಿದ್ದ, ಅವನು ಪಪ್ಪ ಪಪ್ಪ ಅಂತ ಬಂದು ನನ್ನ ಹತ್ರ ಕುಡಿದು ನಾನು ಭಾಳ ಹಠ ಮಾಡ್ತಿದ್ದ. ಅದಕ್ಕೆ ಒಂದು ವರ್ಷ ನಾನು ಇಬ್ಬರು ಮಕ್ಕಳದು TC ತೆಗೆಸಿ ನನ್ನ ಮಿಸ್ಸಸ್ಸನ್ನು ತವ್ರ ಮನೆಗೆ ಕಳಿಸಿ ನಾನು PhD ಮುಗಿಸಿದ್ದು. ಒಂದು ವರ್ಷ ಬಾಗಿಲೇ ಹಾಕ್ಕೊಂಡು PhD ಮಾಡಿದ್ದು. ಇವಾಗ ಕೆಲವೊಬ್ಬರು ಮಕ್ಕಳು ಕೇಳೋದಿಲ್ಲ, ಇಲ್ಲ ನೀವು ಶರಣ ಸಾಹಿತ್ಯವನ್ನು ಪಾಲಿಸ್ತಿದ್ದೀರಾ, ಅದನ್ನು ನಾವ್ಯಾಕೆ ಪಾಲಿಸಬೇಕು ಅಂತೀರಾ. ನಿಮ್ಮ ಮಕ್ಕಳಿಗೆ ಶರಣ ಸಾಹಿತ್ಯದ ಬಗ್ಗೆ ತಿಳುವಳಿಕೆ ಮಾಡಿಸ್ಕೊಡೋದು ಕಷ್ಟ ಆಯ್ತಾ, ಅಥವಾ ನಿಮ್ಮ ಥರನೇ ಅವ್ರಿಗೂ ಹುಟ್ಟಿನಿಂದ ಬಂದಿದ್ದ? ಅವರು ಹೊಟ್ಟೆಯೊಳಗಿದ್ದಾಗಲಿಂದ ಹಿಡ್ಕೊಂಡು ಅವ್ರಿಗೆ ಲಿಂಗ ದೀಕ್ಷೆ ಮಾಡೋದು, ಆಮೇಲೆ ದೊಡ್ಡವರಾದ್ಮೇಲೂ ಲಿಂಗದ ಪೂಜೆ ಮಾಡಿಕೊಡುವಂಥದ್ದು, ಅವ್ರ ಲಿಂಗ ಪೂಜೆ ಹೆಂಗೆ ಮಾಡಿಕೊಡ್ಬೇಕು ಅನ್ನುವಂಥದ್ದನ್ನು ಕಲಿಸ್ತಾ ಆ ವಚನ ಸಾಹಿತ್ಯದ ಮೇಲೆ ಆಸಕ್ತಿ ಹುಟ್ಟಿಸ್ತವಳು ನಮ್ಮ ಮನೆಯವಳು ಹೆಚ್ಚಾಗಿ. ಆಮೇಲೆ ನಾನು ಅವಳು ದೊಡ್ಡವರಾದ ಮೇಲೆ
ಕೆಲವು ವಚನಗಳನ್ನು ಹೇಳ್ತಾ ಮಾಡ್ತಾ ಈ ರೀತಿ ಇರಬೇಕು ಅನ್ನೋದನ್ನು ಅವಳಿಗೆ ತಿಳಿಸ್ಕೊಟ್ಟಿದ್ದೀನಿ ಅಷ್ಟೇ. ಆದರೆ ಅದೇ ಆಚಾರದೊಳಗೇ ನನ್ನ 3 ಜನ ಮಕ್ಕಳು ಕೂಡ ಮುಂದುವರೆದಿದ್ದಾರೆ. ನಿಮ್ಮ ವೃತ್ತಿ ಬದುಕಿಗೂ ಹಾಗೂ ವೃತ್ತಿಯಲ್ಲಿ ನೀವು ಪ್ರಾಧ್ಯಾಪಕರಾಗಿದ್ದಿರಿ, ವೃತ್ತಿ ಬದುಕಿಗೂ ಹಾಗೂ ನೀವು ಕವಿಗಳಾಗಿದ್ದಿರಿ, ಆ ಬದುಕಿಗೂ ಆ ಬದುಕಿಗಿರುವಂಥ ವ್ಯತ್ಯಾಸ ಹೇಗೆ? ಹೌದು, ಯಾಕಂದರೆ ಒಳ್ಳೆಯ ಪ್ರಶ್ನೆ ಇದೆ. ಯಾಕಂದರೆ ವೃತ್ತಿ ಬದುಕು ಅನ್ನುವಂಥದ್ದು ಈಗಿನ ಕಾಲದೊಳಗೆ ಒಂದು ರೀತಿಯಾಗಿ ಅದು ನಮಗೂ ಸಾಹಿತ್ಯಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿಯೊಳಗೆ ಇದೆ. ಬಹಳ ಜನ ಎಲ್ಲರೂ ಕವಿಗಳಾಗಲಿಕ್ಕೆ, ಎಲ್ಲರೂ ಆಧುನಿಕ ವಚನಕಾರರಾಗಲಿಕ್ಕೆ, ಲೇಖಕರಾಗಲಿಕ್ಕೆ ಸಾಧ್ಯ ಇಲ್ಲ ಅಂತಂದರೂ ಕೂಡ ಹೆಚ್ಚಾಗಿ ನಮ್ಮ ಶಿಕ್ಷಕ ವೃಂದದವರೇ ಹೆಚ್ಚಾಗಿ ಸಾಹಿತಿಗಳಾಗಿರೋದನ್ನು ನಾವು ಗಮನಿಸ್ತೇವೆ. ನನಗೆ ಮೊದಲಿಂದನೇ ಬರೆಯುವಂಥ ಒಂದು ಪ್ರವೃತ್ತಿ ಇರೋದರಿಂದ ನಾನು ಇಲ್ಲಿ ಬಂದಾಗ ಒಂದು 5-6 ವರ್ಷ ಮಟ್ಟಿಗೆ ನಾನು ಸ್ವಲ್ಪ ಮಟ್ಟಿಗೆ ತೊಂದರೆ ಅನುಭವಿಸಿದೆ. ಒಂದು ಕಡೆಗೆ ಶಾಂತಿ ಇರಲಿಲ್ಲ, ಅಂದರೆ ಪಗಾರ ಇರಲಿಲ್ಲ, ಮಕ್ಕಳಿದ್ದರು, ಹಾಗಾಗಿ ಒದ್ದಾಡ್ತಾ ಇದ್ವಿ. ನಾನು 1986 ಮತ್ತೆ ಬರೀಲಿಕ್ಕೆ ನಾನು ಪ್ರಾರಂಭ ಮಾಡಿದೆ. ಮೊಟ್ಟ ಮೊದಲು ನನಗೆ IBH ಪ್ರಕಾಶ್ ಎಂದವರು ಬೆಂಗಳೂರವರು ಒಂದು ಹುಮನಾಬಾದ್ ತಾಲೂಕಿನ ದರ್ಶನ ಬರೆದುಕೊಡ್ರಿ ಅಂತಂದು ಕೂಡಲೇ ಅದನ್ನು ಚಾಲೂ ಮಾಡಿದೆ. ಆಮೇಲಿಂದ ನನ್ನ ಪ್ರತಿ ವರ್ಷವೂ ನಾನು ಪುಸ್ತಕಗಳನ್ನು ಬರಿತಾ ಬಂದೆ. ನಾನು ಅದಕ್ಕೆ ಹೆಚ್ಚಾಗಿ ನನಗೆ ಶರಣ ಸಾಹಿತ್ಯದ ಮೇಲೆ ಹೆಚ್ಚು ಆಸಕ್ತಿ ಇರೋದರಿಂದ ನಾನು ಹೆಚ್ಚು 50 ಕೃತಿಗಳಲ್ಲಿ ಹೆಚ್ಚು ಶರಣ ಸಾಹಿತ್ಯವನ್ನು ಕುರಿತೇ ಬರೆದಿರುವಂಥದ್ದು. ನೀವೇ ಹೇಳಿದ ಹಾಗೆ 50 ಕೃತಿಗಳನ್ನು ಬರೆದಿದ್ದೀರಾ ಅಂತ ಹೇಳಿದ್ದೀರಿ. ಅದರಲ್ಲಿ ಎಷ್ಟು ಕವನ ಸಂಕಲನಗಳು, ಎಷ್ಟು ನೀವು ಸಂಪಾದನೆ ಮಾಡಿದಂತಹ ಕೃತಿಗಳು, ಅದ್ರ ಬಗ್ಗೆ ಒಂದು ಸಂಕ್ಷಿಪ್ತ ಪರಿಚಯ ಮಾಡಿಕೊಡಿ. ನಾನು ಸಂಶೋಧನವಾಗಿರ್ತಕ್ಕಂತಹ ಸುಮಾರು 15 ಕೃತಿಗಳನ್ನು ಬರೆದಿದ್ದೀನಿ. ಜೀವನ ಚರಿತ್ರೆಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿವರೆಗೆ ಸುಮಾರು 11 ಕೃತಿಗಳು ನನ್ನಿಂದ ಮೂಡಿಬಂದಿವೆ. ವಿಮರ್ಶೆಗೆ ಸಂಬಂಧಪಟ್ಟಂತೆ 10 ಕೃತಿಗಳು ವಿಮರ್ಶಾತ್ಮಕವಾದಂಥ ಕೃತಿಗಳಿವೆ. ಒಂದು ಕವನ ಸಂಕಲನ ಇದೆ, ಅದು ಬಯಲೊಳಗಣ ಬಿಸಿ ಅನ್ನುವಂಥದ್ದು, ಹೆಚ್ಚು ಈ ಪ್ರದೇಶದ ಒಂದು ಸಂದರ್ಭವನ್ನೇ ಕುರಿತು ಬರೆದಿರುವಂಥದ್ದು. ಮತ್ತು 2 ಆಧುನಿಕ ವಚನಗಳನ್ನು ಹೊರಗೆ ತಂದಿದ್ದೀನಿ. ಒಂದು ಆನು ಒಲಿದಂತೆ ಹಾಡುವೆ ಅನ್ನುವಂಥದ್ದು, ಇನ್ನೊಂದು ವಚನ ವಿದ್ರುಮ ಅಂತಕ್ಕಂಥದ್ದು. ಮತ್ತು ನಾನು ಕವಿಯಾಗಬೇಕು ಅನ್ನುವಂಥ ಆಸೆ ಭಾಳ ಇತ್ತು ನನಗೆ. ಆ ಸಂದರ್ಭದೊಳಗೆ ನಾನೊಮ್ಮೆ ಒಂದು ಕವನ ಬರೆದು ಎಮ್ ಎ ಇದ್ದಾಗ ಓದುವಾಗ ಕಲಬುರಗಿ ಸರ್ ಅವ್ರಿಗೆ ತೋರಿಸ್ಲಿಕ್ಕೆ ಹೋಗಿದ್ದೆ. ನಾನು ಅದನ್ನು ಓದಿ ಅವರು ನೀ ಯಾ ಕವಿ ಆಗ್ತೀವೋ, ಹೋಗು ಸುಮ್ಮಿಬಿಡು, ಹೋಗಿ ನೀ ಗದ್ಯ ಬರಿ ಅಂತ ಬೈದಿದ್ದರು ಅವರು. ಅದಕ್ಕೆ ನಾನು ಕವಿ ಆಗಬೇಕು ಅಂತ ಆಸೆ ಇಟ್ಟುಕೊಂಡು ಕಾವ್ಯ ಸಖಿ ಅಂತ ಒಂದು ಕಲ್ಪನೆ ಇಟ್ಟುಕೊಂಡು ನಾನಿನ್ನ ಹಾಡಿದಲ್ಲದೆ ಸೇರಿಸಲಾರೆ ಅನ್ನುವಂಥ ಒಂದು ಕವನ ಸಂಕಲನ ಕೂಡ ಚುಟುಕು ಕೂಡ ನಾನು ತಂದಿದ್ದೀನಿ. ಆಮೇಲೆ ಸಂಪಾದನೆಗಳು ಸುಮಾರು 12 ಸಂಪಾದನೆಗಳು ಇವತ್ತಿವೆ. ಸುಮಾರು 200ಕ್ಕಿಂತ ಹೆಚ್ಚು ಸಂಶೋಧನಾತ್ಮಕ ಲೇಖನಗಳು ಪ್ರಕಟ ಆಗಿವೆ ಅಲ್ಲಲ್ಲಲ್ಲೇ. ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ಈ ವಚನ ಸಾಹಿತ್ಯವನ್ನು ಅಧ್ಯಯನ ಜಾಸ್ತಿ ಮಾಡ್ತಾ ಇದ್ದೇನೆ. ನೀವು ಕವಿಗಳು ಹೌದು, ವಚನಕಾರರು ಹೌದು, ಹಾಗೆ ಹಾಡುಗಾರರು ಹೌದು. ನಮ್ಮ ಬಸವ TV ಪ್ರೇಕ್ಷಕರಿಗೋಸ್ಕರ ಯಾವುದಾದ್ರೂ ಒಂದು ಹಾಡನ್ನು ಹಾಡ್ತೀರಾ? ನಾನು ಬಹುಶಃ ಚಿಕ್ಕವನಿದ್ದಾಗ ಭಾಳಷ್ಟು ಹಾಡ್ತಿದ್ದೆ. ಪ್ರಾಧ್ಯಾಪಕನಾದ ಮೇಲೆ ಹೊಸದಾಗಿ ಬಂದಾಗ ಹಾಡ್ತಿದ್ದೆ, ಇಲ್ಲ ಅಂತಲ್ಲ, ಆದರೆ ನಂತರದೊಳಗೆ ಹಾಡಿದ್ದು ಕಡಿಮೆ. ಈಗ ನಾನೇ ಬರೆದಂತಹ ಕವನಗಳಲ್ಲಿ ಇಷ್ಟವಾದದ್ದು ಹಾಡೋದು ಭಾಳ ಕಷ್ಟ. ಯಾಕಂದರೆ ನನಗೆಲ್ಲ ಕವನಗಳು ಇಷ್ಟ, ನಾನು ಬರೆದಿದ್ದಾಗಿರೋದ್ರಿಂದ ಎಲ್ಲ ಕವನಗಳು ನನಗಿಷ್ಟ, ಎಲ್ಲ ವಚನಗಳು ನನಗಿಷ್ಟ. ಆದರೆ ಬೀದರ್ ಜಿಲ್ಲೆಯೊಳಗೆ ನನ್ನ ವಿದ್ಯಾರ್ಥಿಗಳು ಮತ್ತು ನನ್ನ ಕೆಲವು ಮೆಚ್ಚಿಕೊಂಡಂಥ ಗೆಳೆಯರು ಒಂದು ಇದನ್ನು ಅದಕ್ಕೊಂದು ಟ್ಯೂನ್ ಕೂಡಿಸಿ, AS ವಟಾರ್ ಅಂತ ಇಲ್ಲೊಬ್ಬರು ಸಂಗೀತ ಮೇಷ್ಟ್ರು ಇದ್ದರು, ಅವ್ರದ್ದೊಂದು ಶಿಷ್ಯ ಬಳಗ ಇತ್ತು, ನನ್ನ ಮಗಳು ಕೂಡ ಅವ್ರ ಶಿಷ್ಯರೊಳಗೊಬ್ಬಳು, ಅವರು ಏನಾದರೂ ಬರೆದದ್ದು ಕೊಡ್ರಿ ಸರ್ ಒಂದು ಟ್ಯೂನ್ ಹಾಕ್ತೀನಿ ಅಂತ ಹೇಳಿದರು. ಅದಕ್ಕೆ ಒಂದು ಧರಿನಾಡು ಅಂತ ಒಂದು ಕವನ ನನ್ನ ಈ ಬಯಲೊಳಗಣ ಬಿಸಿ ಇದರೊಳಗಿದೆ, ಅದು ಬೀದರ್ ಜಿಲ್ಲೆಯ ನಾಡಗೀತೆ ಅಂತಲೇ ಪ್ರಸಿದ್ಧ, ಜಿಲ್ಲೆಯ ಗೀತೆ ಅಂತ. ಅದಕ್ಕೊಂದು ಅವರು ಟ್ಯೂನ್ ಕರೆಸಿದ್ದನ್ನು ಅದನ್ನೇ ಹಾಡ್ತೀನಿ, ಬಟ್ ನಂದಲ್ಲ ಇದು, ಅದನ್ನು ಸುಮ್ಮೊಂದೆರಡ. ಜನಮನ ಮಲ್ಲಿಗೆ ಹೂವಾಗಿದೆ, ಪರಿಮಳ ತುಂಬಿದ ಸರವಾಗಿದೆ, ಸ್ವಾಗತಿಸಲು ನಿಮಗೆ ಶುಭ ಸ್ವಾಗತ, ಸ್ವಾಗತಿಸಲು ನಿಮಗೆ ಧರಿನಾಡಿಗೆ, ಕನ್ನಡಾಂಬೆಯ ಮುಕುಟ
ತೋಲ್ ಸುಂದರ ಬೀದರ ನೋಟ, ಹಸಿರಾದ ಕಬ್ಬಿನ ತೋಟ, ಗಿಳಿ ಕೋಗಿಲೆ ನವಿಲುಗಳಾಟ, ಬಲ್ಲುಂಕಿ ಕಲ್ಯಾಣ ಜಲಸಂಗಿ ಕಮಠಾಣ, ಬಲ್ಲುಂಕಿ ಕಲ್ಯಾಣ ಜಲಸಂಗಿ ಕಮಠಾಣ, ಕಾರಂಜ ಕಲರವವು ಈ ಮಣ್ಣಿನ ಎದೆಯೊಲವು, ಜನಮನ ಅರಳಿದ ಹೂವಾಗಿದೆ, ಪರಿಮಳ ತುಂಬಿದ ಸರವಾಗಿದೆ, ಸ್ವಾಗತಿಸಲು ನಿಮಗೆ ಧರಿನಾಡಿಗೆ ಶುಭ ಸ್ವಾಗತ. ವೀಕ್ಷಕರೇ, ಜನಪದ ಸಾಹಿತ್ಯ ಮತ್ತು ವಚನ ಸಾಹಿತ್ಯದ ಆಳವಾದ ಅಧ್ಯಯನದ ಮೂಲಕ ಗಮನ ಸೆಳೆಯುವ ಪ್ರತಿಭಾವಂತರಾಗಿ ಇವರು ಗುರುತಿಸಿಕೊಂಡಿದ್ದಾರೆ. ಹಾಗೂ ಹಲವಾರು ಕನ್ನಡ ಸಂಸ್ಥೆಗಳ ಸದಸ್ಯರಾಗಿ ಕನ್ನಡ ಜಾಗೃತಿ ಸಂರಕ್ಷಣೆಯ ಜೊತೆಗೆ ವಚನ ಸಾಹಿತ್ಯದ ಸಂಪನ್ಮೂಲ ವ್ಯಕ್ತಿಯಾಗಿ ಶರಣರ ಜೀವನ ಸಿದ್ಧಾಂತಗಳನ್ನು ಪರಿಚಯಿಸುವ ಕಾರ್ಯವನ್ನು ಕೈಗೊಂಡಿರುವಂತಹ ಡಾಕ್ಟರ್ ಸೋಮನಾಥ್ ಯಾಳ್ವಾರ್ ಅವರನ್ನ ಕುರಿತು ತಮ್ಮ ಪತ್ನಿ ಸುಲೋಚನಾ ಯಾಳ್ವಾರ್ ಅವರು ಹೇಳಿರುವ ಮಾತುಗಳು ಹೀಗಿವೆ. ಯಾವಾಗಲೇ ಆಗಲಿ ಅವ್ರ ಕಾಲೇಜಿಂದ ಬಂದ ತಕ್ಷಣ ಕವನಗಳನ್ನು ಬರೆಯೋದ್ರಲ್ಲಿ, ಕವನ ಸಂಕಲನಗಳನ್ನು ಬರೆಯೋದ್ರಲ್ಲಿ, ಅವರ ಕೃತಿಗಳನ್ನು ಬರೆಯೋದ್ರಲ್ಲಿ ತುಂಬ ಅವ್ರದ್ದೇ ಆದ ಪ್ರಪಂಚದಲ್ಲಿ ಇರ್ತಿದ್ರು. ಇದನ್ನು ನೋಡಿ ನಿಮಗೆ ಯಾವತ್ತಾದರೂ ಇದೆಲ್ಲ ಯಾಕೆ ಬೇಕಪ್ಪ, ನಮ್ಮದು ನಾವು ಇದ್ದರೆ ಸಾಕಾಗಲ್ವಾ ಅಂತ ನಿಮಗೆ ಯಾವತ್ತಾದರೂ ಅದ್ರ ಬಗ್ಗೆ ವಿರಕ್ತಿ ಮೂಡಿರೋದಿದೆಯಾ? ಇವರ ಕವನಗಳನ್ನು ಬರೆಯೋದ್ರೊಳಗೆ, ಆಮೇಲೆ ವಚನಗಳನ್ನು ರಚಿಸೋದ್ರೊಳಗೆ ನನಗೆ ಬಹಳಷ್ಟು ಆಸಕ್ತಿ ಇತ್ತು. ನಾನೇ ರಚಿಸಬೇಕು ಅನ್ನೋವಂಥದ್ದೊಂದು ಆಸಕ್ತಿ ಇತ್ತು. ಆದರೆ ಆ ಕೆಲಸವನ್ನು ನಮ್ಮ ಯಜಮಾನರು ಮಾಡಿದ್ದಾರೆ. ಅದಕ್ಕೆ ಅವರಿಗೆ ನಾನು ಹೆಚ್ಚಿನ ರೀತಿಯ ಪ್ರೋತ್ಸಾಹವನ್ನು ನೀಡಿದ್ದೇನೆ. ಮತ್ತು ಅವರು ಏನಾದರೂ ಬರಿತಾ ಇದ್ದರು ಅಂದರೆ ನನಗೆ ಅದನ್ನು ಮೊದಲು ತೋರಿಸಿ ಆಮೇಲೆ ನನ್ನಿಂದ ಸಲಹೆ ಸೂಚನೆಗಳನ್ನು ತೆಗೆದುಕೊಂಡು ಮುಂದೆ ಅದನ್ನು ಪ್ರಸಾರ ಮಾಡ್ತಾ ಇದ್ದರು. ಅವರು ಯಾವಾಗಲೂ ಅದೇ ರೂಢಿ ಇತ್ತು ಅವರಿಗೆ. ಹೀಗಾಗಿ ನನಗೆ ಅವರು ಬರೀ ಪ್ರಾಧ್ಯಾಪಕರಾಗಿ ಉಳಿಯದೆ ಮತ್ತೆ ಅವರ ಶರಣ ತತ್ವದೊಳಗೆ ಹೆಚ್ಚಿನ ಆಸೆ ಇದ್ದಿದ್ದರಿಂದ ಅಲ್ಲಿ ಬೆಳೀಲಿ ಅನ್ನುವಂಥ ಮನಸ್ಸು ನಂದಿತ್ತು. ಅದಕ್ಕೆ ನಾನು ಅವರಿಗೆ ಹೆಚ್ಚಿನ ರೀತಿಯ ಪ್ರೋತ್ಸಾಹವನ್ನು ಕೊಡ್ತಾ ಬಂದೆ. ಕಾಯಕ ಜೀವಿಗಳಿಗೆ, ಶರಣ ತತ್ವ ಅನುಯಾಯಿಗಳಿಗೆ ಗುರು ಬಸವಣ್ಣನವರು ಬಸವಾದಿ ಶರಣರು. ಇವರಿಗೆ ಮತ್ತು ಇವರ ಕುಟುಂಬಕ್ಕೆ ಆರೋಗ್ಯ ಭಾಗ್ಯ ಸಕಲ ಸಂಪತ್ತನ್ನು ನೀಡಿ ಲಿಂಗ ಜ್ಞಾನದಲ್ಲಿ ದೀರ್ಘಾಯಸ್ಸುಗಳಾಗಿ ಬದುಕಲು ಆಶೀರ್ವದಿಸಬೇಕೆಂದು ಶ್ರೀ ಬಸವ ಟಿವಿ ಪ್ರಾರ್ಥಿಸುತ್ತಾ ಇಂದಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಸಾಧಕರೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀವಿ. ಆದರೆ ಅಲ್ಲಿವರೆಗೂ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣ. ಬಸವಲಿಂಗಾಯ ನಮಃ.